ಶಾಸಕ ಡಾಕ್ಟರ್ ಜಿ ಪರಮೇಶ್ವರ್ ಇಚ್ಛಾಶಕ್ತಿ ಕೊರತೆ ಮತ್ತು ಅಭಿವೃದ್ಧಿ ನಿರ್ಲಕ್ಷ್ಯದಿಂದ ಶಾಶ್ವತ ಯೋಜನೆಯ ಅನುಷ್ಠಾನವೇ ಸ್ಥಗಿತವಾಗಿ ಕೊರಟಗೆರೆ ಕ್ಷೇತ್ರವು ಅಭಿವೃದ್ಧಿಯಿಂದ ಸಂಪೂರ್ಣವಾಗಿ ವಂಚಿತವಾಗಿದೆ ಎಂದು ಮಾಜಿ ತೆಂಗುನಾರು ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಿ ವೆಂಕಟಾಚಲಯ್ಯ ಕೊರಟಗೆರೆಯಲ್ಲಿ ಆರೋಪ ಮಾಡಿದರು ಕೊರಟಗೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜಯಮಂಗಲಿ ಮತ್ತು ಸುವರ್ಣಮುಖಿ ನದಿಪಾತ್ರದ ರೈತರ ಶಾಶ್ವತ ನೀರಿಗಾಗಿ ಹೋರಾಟ ಸಮಿತಿ ಮತ್ತು ರೈತ ಸಂಘದಿಂದ ಏರ್ಪಡಿಸಲಾಗಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು ಬಯಲು ಸೀಮೆ ಕ್ಷೇತ್ರವಾದ ಕೊರಟಗೆರೆಗೆ ಈಗಾಗಲೇ ಹೇಮಾವತಿ ನೀರು ಮರೀಚಿಕೆ ಆಗಿದೆ ಕೊರಟಗೆರೆ ಕ್ಷೇತ್ರದ ಶಾಸಕ ಡಾಕ್ಟರ್ ಜಿ ಪರಮೇಶ್ವರ್ ನಿರ್ಲಕ್ಷ್ಯದಿಂದ ಈಗ ಹೆತ್ತಿನಹೊಳೆ ಯೋಜನೆಯ ಬಫರ್ ಡ್ಯಾಮ್ ಸಹ ದೊಡ್ಡಬಳ್ಳಾಪುರ ಕ್ಷೇತ್ರಕ್ಕೆ ಸ್ಥಳಾಂತರ ಮಾಡುವ ಹುನ್ನಾರ ನಡೆಯುತ್ತಿದೆ ಮೇ 16 ರಂದು ಕೊರಟಗೆರೆ ಪಟ್ಟಣದಲ್ಲಿ ಶಾಶ್ವತ ನೀರಿಗಾಗಿ ಸಾವಿರಾರು ರೈತರಿಂದ ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು ಯಾಕೆಂದರೆ ಕೊರಟಗೆರೆ ತಾಲೂಕು ಮತ್ತು ಮಧುಗಿರಿ ತಾಲೂಕು ಇಡೀ ನಮ್ಮ ಜಿಲ್ಲೆಯವರಿಗೆ ಮಹಾನ್ ಬರ ಪೀಡಿತ ಪ್ರದೇಶ ಯಾಕೆಂದರೆ ಇಲ್ಲಿ ಯಾವುದೇ ಕೆರೆಗಳು ವರ್ಷಾನುಗಟ್ಟಲೆ ಆದರೂ ಸುಮಾರು 25-30 ವರ್ಷದಿಂದ ಯಾವುದೇ ಒಂದು ಕೆರೆ ಕೂಡ ತುಂಬಿಲ್ಲ ಇಂಥ ಸಂದರ್ಭದಲ್ಲಿ ಸರ್ಕಾರ ಇರ್ಬೋದು ಜನಪ್ರತಿನಿಧಿಗಳಾಗಿರ್ಬೋದು ಇವರಿಗೆ ನೀರು ಒದಗಿಸುವಂಥ ಕಾರ್ಯಕ್ರಮನ ಭಾಳ ಅತಿ ಜರೂರಾಗಿ ಮಧ್ಯ ಆದ್ಯತೆ ಮೇರೆಗೆ ತಗೋಬೇಕಾಯಿತು ಆದರೂ ಏನು ಕಾರಣನೋ ನಮ್ಮಂತ ಇದೂ ಗೊತ್ತಾಗ್ತಾ ಇಲ್ಲ ಇದು ವಿಳಂಬ ಆಗ್ತಾ ಇದೆ ಅದಕ್ಕೋಸ್ಕರ ಈಗ ಎಚ್ಚರಿಸು ಸರ್ಕಾರನ ಎಚ್ಚರಿಸಬೇಕು ಜನಪ್ರತಿನಿಧಿಗಳನ್ನ ಎಚ್ಚರಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಏನು ನಾವು ಈ ಕಾರ್ಯಕ್ರಮ ಹಾಕೊಂಡಿದ್ದೀವಿ ಇದನ್ನು ಒಂದು ಪ್ರತಿಭಟನೆ ಮೂಲಕ ಈಗ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದರೆ ನಾವು ಕೈ ಮುಗಿದ್ರೆ ಯಾರು ಕೆಲಸ ಮಾಡಿಕೊಡ್ತಾ ಇಲ್ಲ ಈಗ ಹೋರಾಟದ ಮುಖಾಂತರ ನಾವು ಪಡಿಬೇಕಾದಂಥ ಒಂದು ಇದು ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ ಹಾಗಾಗಿ ಬಂಧುಗಳೇ ಈ ದಿವಸ ನಾನು ನಿಮ್ಮ ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ ಸುಮಾರು ಈ ಎತ್ತಿನೊಳೆ ಕಾರ್ಯಕ್ರಮ ಜಾರಿಯಾದರೆ ನಾವು ಸುಮಾರು ಒಂದು 8-10 ತಾಲೂಕುಗಳಿಗೆ ನೀರಾವರಿ ಇದು ಜಾರಿ ಇದು ಸೌಲಭ್ಯ ಒದಗಂತ ಇದು ಎಲ್ಲ ತಮಗೆಲ್ಲ ಗೊತ್ತಿರೋಂಥ ವಿಚಾರ ಈಗ ಆಲ್ರೆಡಿ ಪೈಪ್ ಹಾಕ್ಕೊಂಡು ಬರ್ತಾ ಇದ್ದಾರೆ ಇಲ್ಲಿ ಬಫರ್ ಡ್ಯಾಮ್ ಬೈರುಗೊಂಡ್ರೆ ಬಫರ್ ಡ್ಯಾಮ್ ಆಗಬೇಕಾಯಿತು ಸೈಮಲ್ಟೇನಿಯಸ್ ಆಗಿ ಪೈಪ್ ಹಾಕಿದಾಗ ಸ್ಟಾರ್ಟ್ ಮಾಡಿದ ತಕ್ಷಣವೇ ಇಲ್ಲಿ ಬಫರ್ ಡ್ಯಾಮ್ ಮಾಡತಕ್ಕಂಥ ಕಾರ್ಯಕ್ರಮನ ಜಾರಿ ಮಾಡಬೇಕು ರೈತ ಸಂಘದ ಕೊರಟಗೆರೆ ಅಧ್ಯಕ್ಷ ಕೊಡ್ಲಹಳ್ಳಿ ಸಿದ್ದರಾಜು ಮಾತನಾಡಿ ಬಹೂರ್ ಹುಕಂ ಕಮಿಟಿ ರಚನೆಯಾಗಿ ಈಗಾಗಲೇ 4 ತಿಂಗಳು ಕಳೆದಿದೆ ಕಳೆದ 4 ವರ್ಷಗಳಿಂದ ಒಬ್ಬರಿಗೂ ಸಾಗುವಳಿ ಚೀಟಿ ನೀಡಿಲ್ಲ ಚುನಾವಣೆಯ ಉದ್ದೇಶಕ್ಕಾಗಿ ರೈತರಿಗೆ ಸಾಗುವಳಿ ಚೀಟಿ ನೀಡುತ್ತಿಲ್ವಾ 2018ರಲ್ಲಿ ಅಂದಿನ ಶಾಸಕ ಸುಧಾಕರ್ ಲಾಲ್ ನೀಡಿದಂತಹ ಸಾಗುವಳಿ ಚೀಟಿಗೆ ಖಾತೆ ಮತ್ತು ಪಹಣಿ ಮಾಡಿರುವುದು ಹಿಂದಿನ ಹುನ್ನಾರುವೇನು ಎಂಬುದನ್ನು ರೈತರಿಗೆ ತಿಳಿಸಬೇಕಿದೆ ಎಂದು ಆಗ್ರಹ ಮಾಡಿದರು ಚುನಾವಣೆ ಪರ್ಪಸ್ ಇಟ್ಕೊಂಡ ಇವತ್ತು ರಾಜಕಾರಣಿಗಳು ಚುನಾವಣೆ ಹತ್ರಕ್ಕೆ ಬಂದಾಗ ರೈತರ ವಿಚಾರಕ್ಕೆ ಬರ್ತಾರೆ ರೈತರ ವಿಚಾರಕ್ಕೆ ಮಾತಾಡ್ತಾರೆ ರೈತರ ವಿಚಾರ ಮಾತಾಡ್ತಾರೆ ನೋಡಿ 2018ರಲ್ಲಿ ಇವತ್ತು ನಮ್ಮ ತಾಲೂಕಿನಿಗೆ ಬಗರ್ ಹುಕುಂ ಕಮಿಟಿ ಒಳಗೆ ಅವತ್ತಿನ ಶಾಸಕರು ಕೊಟ್ಟರು ಬಗರ್ ಹುಕುಂ ಸಾಗುವಳಿ ಚೀಟಿಗಳನ್ನ ಅದು ಉಳಿಕೆ ಆಯ್ತು ಅವತ್ತು ಒಂದು 200ರಿಂದ 300 ಭಾಗ ಸಾಗುವಳಿ ಚೀಟಿ ಕೊಡ ರೈತರು ಬರೆದಿದ್ದ ಕಾರಣ ಸಾಗುವಳಿ ಚೀಟಿ ಬರೆದಿರೋಂಥ ಸಾಗುವಳಿನ ಕೊಡಲಿಲ್ಲ ಅವತ್ತಿನ ಅಧಿಕಾರಿಗಳು ಏನು ಹೇಳಿದ್ರು ಬೆಳಗ್ಗೆ ನಿಮ್ಮ ಮನೆಗಳಿಗೆ ತಲುಪಿಸ್ತೀವಿ ಅಂತ ಹೇಳಿದ್ರು 5 ವರ್ಷ ಆದ್ರೂ ಆ ರೈತರಿಗೆ ಸಾಗುವಳಿ ಚೀಟಿ ಕೊಟ್ಟಿಲ್ಲ ಡಿಮ್ಯಾಂಡ್ ಏನಿರ್ಬೋದು ಇವ್ರದ್ದು ಡಿಮ್ಯಾಂಡ್ ಇರ್ಬೋದೇನೋ ನನಗೆ ಗೊತ್ತಿಲ್ಲ ಯಾಕೆ ಕೊಡ್ತಾ ಇಲ್ಲ ಉಳಿಕೆ ಸಾಗುವಳಿ ಮಾಡ್ತಾ ಬಂದಿರ್ತಕ್ಕಂಥ ರೈತರಿಗೆ ಸಾಗುವಳಿ ಚೀಟಿನೂ ಕೊಡ್ತಾ ಇಲ್ಲ ಬಗರ್ ಹುಕುಂ ಕಮಿಟಿ ಆಗೈತೆ ನಮ್ಮ ತಾಲೂಕಿನಾಗೆ ನೆಪ ಮಾತ್ರಕ್ಕೆ ಆಗೈತೆ ಬಗರ್ ಹುಕುಂ ಕಮಿಟಿ ಅದೇ ಯಾವುದೇ ಪ್ರಯೋಜನ ಇಲ್ಲ ಬಗರ್ ಹುಕುಂ ಕಮಿಟಿ ಆಗಿ 4 ತಿಂಗಳಾದ್ರೂ ಯಾವುದೇ ಒಬ್ಬ ಅಧಿಕಾರಿ ಒಬ್ಬ ಅರ್ಜಿ ತಗೊಂತಾ ಇಲ್ಲ ಬಗರ್ ಹುಕುಂ ಕಮಿಟಿದು ಯಾಕೆ ತಗೊಂತಾ ಇಲ್ಲ ಏನು ಮಾಡ್ತಾರೆ ಬಗರ್ ಹುಕುಂ ಕಮಿಟಿ ಅಧ್ಯಕ್ಷರು ಇವ್ರು ಹೇಳ್ದಂಗೆ ತಹಸೀಲ್ದಾರ್ ಒಳ್ಳೆಯವರು ಬಂದರೆ ಹಿಂದಿನ ತಹಸೀಲ್ದಾರ್ ಮಾಡಿದಂಥ ಅವ್ಯವಹಾರಗಳಿಗೆ ನಾವು ಹೋರಾಟ ಮಾಡಿದ್ದೀವಿ ಅವ್ರನ್ನ ಇವತ್ತು ಟ್ರಾನ್ಸ್ಫರ್ ಆಗಿದ್ದಾರೆ ಬಂದಂಥ ಅಧಿಕಾರಿಗಳು ಉತ್ತಮವಾಗಿದ್ದಾರೆ ಆದರೆ ಬಗರ್ ಹುಕುಂ ಕಮಿಟಿ ಅವ್ರು ಯಾಕೆ ತಗೊಂತಾ ಇಲ್ಲ ಚುನಾವಣೆ ಬರ್ತವೆ ಚುನಾವಣೆ ಹೋಗ್ತವೆ ಆದರೆ ಇವರು ರೈತರ ಹೆಸರು ಹೇಳ್ತಾರೆ ಬಿಟ್ಟರೆ ರೈತರ ಪರವಾಗಿ ಇವರು ನಿಂತ್ಕೊಂಡು ಕೆಲಸ ಮಾಡೋದಿಲ್ಲ ಇದು ಜರೂರಾಗಿ ಆಗ್ಬೇಕು ಸಾಗುವಳಿ ಕೊಟ್ಟಂತ ರೈತರ ಖಾತೆ ಪಾಣಿ ಆಗ್ಬೇಕು ಇನ್ನು ಸುದ್ದಿಗೋಷ್ಠಿಯಲ್ಲಿ ಹೋರಾಟ ಸಮಿತಿಯ ಸಂಚಾಲಕ ಸಂಜೀವ್ ರೆಡ್ಡಿ ಲೋಕೇಶ್ ರವಿಕುಮಾರ್ ರಾಮಚಂದ್ರಪ್ಪ ಆನಂದ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದರು ಎನ್ಎಸ್ ಮೂರ್ತಿ ಅಮೋಕ್ ಟಿವಿ ಕೊರಟಗೆರೆ